ಹಾಯ್ ಡಿಯರ್ಸ್, ವೆಲ್ಕಮ್ ಬ್ಯಾಕ್. ನಾನು ಸಿಲಿಯಾ. ಇವತ್ತಿನ ವಿಡಿಯೋದಲ್ಲಿ ಕೆಮ್ಮು ಮತ್ತು ಕಫಕ್ಕೆ ಒಳ್ಳೆ ಮನೆ ಮದ್ದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಯಾವುದೇ ಕೆಮಿಕಲ್ಸ್ ಇಲ್ಲ. ನಮ್ಮ ಮನೆಯಲ್ಲಿ ದಿನನಿತ್ಯ ನಾವು ಉಪಯೋಗಿಸುವ ಕೆಲವೊಂದು ವಸ್ತುಗಳನ್ನು ಉಪಯೋಗಿಸಿ ಮಾಡುವಂತಹ ಈ ಮನೆಮದ್ದು. ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಮಕ್ಕಳಿಗೂ ಕೂಡ ನಾವಿದನ್ನು ಕೊಡಬಹುದು. ಈರುಳ್ಳಿ ನಮ್ಮೆಲ್ಲರ ಮನೆಯಲ್ಲಿ ಪ್ರತಿದಿನ ನಾವು ಉಪಯೋಗಿಸುವಂತಹ ಈರುಳ್ಳಿಯಲ್ಲಿ ನಾವು ಈ ಮನೆಮದ್ದನ್ನು ಮಾಡುವುದು. ಇದು ನೋಡಿ, ನಮಗೆ ಸಾಂಬಾರು ಈರುಳ್ಳಿ ಅಂತ ಹೇಳ್ತೀವಿ. ಇದು ತುಂಬ ಒಳ್ಳೆಯದು. ಅದು ಇಲ್ಲ ಅಂದರೆ ನಾವು ನಾರ್ಮಲ್ ಮನೆಯಲ್ಲಿ ಉಪಯೋಗಿಸೋ ಈರುಳ್ಳಿ ಆದರೂ ಆಗುತ್ತೆ. ನಾನಿವಾಗ ಒಂದು 5-6 ಸಾಂಬಾರು ಈರುಳ್ಳಿಯನ್ನು ತಗೊಂಡಿದ್ದೀನಿ. ಈ ಸಣ್ಣ ಸಣ್ಣ ಈರುಳ್ಳಿ ಬರುತ್ತೆ ನೋಡಿ, ತರಕಾರಿ ಅಂಗಡಿಯಲ್ಲೆಲ್ಲ ಸಿಗುತ್ತೆ. ಸಾಂಬಾರಲ್ಲೆಲ್ಲ ಹಾಕಿದರೆ ಒಳ್ಳೆ ಟೇಸ್ಟ್. ಇದಕ್ಕೆ ಒಂದು 5-6 ಈರುಳ್ಳಿಯನ್ನು ತಗೊಂಡು ಅದರ ಸಿಪ್ಪೆಯನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೋಬೇಕು ಫಸ್ಟಿಗೆ. ಇಲ್ಲಿ ನಾನು 3 ರೀತಿಯ ಮನೆಮದ್ದನ್ನು ತೋರಿಸ್ತಾ ಇದ್ದೀನಿ. 3ರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಮಾಡಿದರೆ ಸಾಕು. ನಿಮಗೆ ಸುಲಭ ಅಂತ ಅನಿಸುವ ಯಾವುದಾದ್ರೂ ಒಂದನ್ನು ಮಾಡಿದರೆ ಸಾಕು. ಆದರೆ ತುಂಬ ಸುಲಭ, ನಿಮ್ಮೆಲ್ಲರ ಮನೆಯಲ್ಲೇ ಇರುವಂತಹ ಐಟಮ್ಸನ್ನು ಉಪಯೋಗಿಸಿ ನಾವಿದನ್ನು ಮಾಡೋದು. ನೋಡಿ, ಈ ಸಾಂಬಾರು ಈರುಳ್ಳಿ ಎಲ್ಲ ಸಿಪ್ಪೆ ತೆಗೆದು ಇದೇ ರೀತಿ ಒಂದು ಬೌಲಿಗೆ ಹಾಕಿದ್ದೀನಿ. ಇನ್ನಿದನ್ನು ಸ್ವಲ್ಪ ಲೈಟ್ ಬಿಸಿ ಇರುವ ನೀರಲ್ಲಿ ಚೆನ್ನಾಗಿ ನಾವಿದನ್ನು ಕ್ಲೀನ್ ಮಾಡ್ಕೋಬೇಕು. ಯಾಕಂದರೆ ಈರುಳ್ಳಿ ಎಲ್ಲ ಕಡೆ ನಾವು ನೋಡ್ತೀವಿ, ಸ್ವಲ್ಪ ಕೆಮಿಕಲ್ಸ್ ಅದು ಇದೆಲ್ಲ ಸ್ಪ್ರೇ ಮಾಡಿರ್ತಾರೆ ಅಂತ ಹೇಳ್ತಾರೆ ನೋಡಿ. ಅದಕ್ಕೆ ನಾವು ಸ್ವಲ್ಪ ಲೈಟ್ ಬಿಸಿ ಇರುವ ನೀರಲ್ಲಿ ಈರುಳ್ಳಿಯನ್ನು ಫಸ್ಟಿಗೆ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿ ಇದನ್ನು ನಿಮ್ಮ ಹತ್ರ ಕುಟ್ಟುವ ಕಲ್ಲಲ್ಲಿ ಚೆನ್ನಾಗಿ ಕುಟ್ಟಿ ತೆಗೆದ್ರೂ ಆಗುತ್ತೆ. ಇಲ್ಲ ಸುಲಭದಲ್ಲಿ ಮಾಡೋದಾದರೆ ನೀವು ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಒಂದು ಸರ್ತಿ ಗ್ರೈಂಡ್ ಮಾಡಿ. ಗ್ರೈಂಡ್ ಮಾಡುವಾಗ ಚೂರ್ಸ ನೀರು ಹಾಕಿಬಿಡಿ. ನಾನಿವಾಗ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ತಾ ಇದ್ದೀನಿ. ಕುಟ್ಟಿದರೆ ಅಷ್ಟು ನೀರು ಸಿಗೋದಿಲ್ಲ ನಮಗೆ ಕಲ್ಲಲ್ಲಿ. ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡಿದರೆ ಸ್ವಲ್ಪ ಜಾಸ್ತಿ ನೀರು ಸಿಗುತ್ತೆ. ಮತ್ತು ಚೆನ್ನಾಗಿ ಅದು ಪೇಸ್ಟ್ ಆದರೆ ನೀರು ಸ್ವಲ್ಪ ಜಾಸ್ತಿ ಸಿಗುತ್ತೆ. ನೀರು ಚೂರು ಸಹ ಹಾಕಬೇಡಿ. ಇದನ್ನು ಗ್ರೈಂಡ್ ಮಾಡಿಕೊಂಡು ಬರೋಣ. ನೋಡಿ, ನಾನಿವಾಗ ಈರುಳ್ಳಿನ ಗ್ರೈಂಡ್ ಮಾಡಿದ್ದೀನಿ. ಇದೇ ರೀತಿ ಅದು ಚೆನ್ನಾಗಿ ಗ್ರೈಂಡ್ ಆಗಿದೆ. ಇನ್ನು ನಮಗೆ ಒಂದು ಪಾತ್ರೆಗೆ ಇದನ್ನು ಸೋಸಿ ತೆಗಿಬೇಕು. ಇದರ ಆ ಈರುಳ್ಳಿದು ನೀರು ಮಾತ್ರ ನಮಗೆ ಸಿಗಬೇಕು. ಪಾತ್ರೆ ಎಲ್ಲ ಸ್ವಲ್ಪ ನಾವು ಕ್ಲೀನ್ ಮಾಡಿ ಅದನ್ನು ಬಟ್ಟೆಯಲ್ಲಿ ಒರೆಸ್ಕೋಬೇಕು. ಚೂರು ಸಹ ನೀರಿನ ಅಂಶ ಇರಬಾರ್ದು. ಅದೇ ರೀತಿ ಮಿಕ್ಸಿ ಜಾರನ್ನು ಸಹ ಉಪಯೋಗಿಸುವಾಗ ಒಂದು ಬಟ್ಟೆಯಲ್ಲಿ ಅದನ್ನು ಒರೆಸಿ ಅದಕ್ಕೆ ಈರುಳ್ಳಿ ಹಾಕಿ ಗ್ರೈಂಡ್ ಮಾಡಬೇಕು. ನೀರಿನ ಅಂಶ ಚೂರು ಸಹ ಇರಬಾರ್ದು. ನೋಡಿ, ಇನ್ನು ಈ ಈರುಳ್ಳಿಯನ್ನು ಇದೇ ರೀತಿ ಪ್ರೆಸ್ ಮಾಡಿ ಎಷ್ಟು ನಮಗೆ ಸಾಧ್ಯ ಆಗುತ್ತೋ ಅಷ್ಟು ಅದರದ ನೀರನ್ನು ತೆಗಿಬೇಕು. ಹಸಿ ಈರುಳ್ಳಿ ಕಫವನ್ನು ಕರಗಿಸಲು ತುಂಬ ಒಳ್ಳೆಯದು. ನಾವಿವಾಗ ಸ್ಯಾಲಡೆಲ್ಲ ಮಾಡಿ ತಿನ್ನುವಾಗ ಅದಕ್ಕೆ ಹಸಿ ಈರುಳ್ಳಿ ಮತ್ತು ಲೆಮನ್ ಜ್ಯೂಸನ್ನೆಲ್ಲ ಹಾಕಿ ದಿನಕ್ಕೆ 1 ಸರ್ತಿ ಆದರೂ ನಾವು ಸ್ಯಾಲಡೆಲ್ಲ ಮಾಡಿ ತಿಂದರೆ ಕಫದ ಪ್ರಾಬ್ಲಮ್ ನಮಗೆ ಬರುವುದೇ ಇಲ್ಲ ನೋಡಿ. ಅದು ತುಂಬ ಒಳ್ಳೆಯದು ಕಫವನ್ನು ಕರಗಿಸಲು ಈರುಳ್ಳಿ. ನೋಡಿ, ನಾನಿವಾಗ ಈರುಳ್ಳಿದು ನೀರನ್ನು ತಗೊಂಡಿದ್ದೀನಿ. ಇನ್ನು ಇದಕ್ಕೆ ನಾವೊಂದು ಸ್ವಲ್ಪ ಪೆಪ್ಪರ್ ಪುಡಿ, ಒಳ್ಳೆ ಮೆಣಸಿನ ಪುಡಿಯನ್ನು ಹಾಕಬೇಕು. ಮಕ್ಕಳಿಗೆ ಕೊಡೋದಾದರೆ ಒಂದು ಚಿಟಿಕೆಯಷ್ಟು ಸಾಕು. ದೊಡ್ಡವರಿಗಾದರೆ ಒಂದು ಸಣ್ಣ ಸ್ಪೂನಿಗೆ 1/4 ಚಮಚದಷ್ಟು ಪೆಪ್ಪರ್ ಪುಡಿಯನ್ನು ಹಾಕಬೇಕು. ಇನ್ನು ಇದಕ್ಕೆ 1 ಚಮಚ ಜೇನುತುಪ್ಪ. ನಿಮ್ಮ ಹತ್ರ ಆರ್ಗ್ಯಾನಿಕ್ ಆಗಿರುವಂತಹ ಒಳ್ಳೆ ಜೇನುತುಪ್ಪ ಇದ್ದರೆ ಅದನ್ನು ಹಾಕಿ. ಇದು ನೋಡಿ, ಒಳ್ಳೆ ಕಲರ್ ನೋಡಿ. ನಾನೀಗ ಊರಿಂದ ತಂದಿರೋ ಆರ್ಗ್ಯಾನಿಕ್ ಆಗಿರುವಂತಹ ಜೇನುತುಪ್ಪ. ಇಲ್ಲ ನೀವು ಅಂಗಡಿಯಿಂದ ತಂದ ಜೇನುತುಪ್ಪ ಆದರೂ ಆಗುತ್ತೆ. 1 ಚಮಚ ಜೇನುತುಪ್ಪವನ್ನು ಸಹ ಇದಕ್ಕೆ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು 2 ನಿಮಿಷ ಇದೇ ರೀತಿ ಮಿಕ್ಸ್ ಆಗಬೇಕು. ನಮ್ಮದು ಈರುಳ್ಳಿ ರಸ, ಪೆಪ್ಪರ್ ಪೌಡ್ರು ಮತ್ತು ಜೇನುತುಪ್ಪ ಇದನ್ನೆಲ್ಲ ಒಳ್ಳೆ ಮಿಕ್ಸ್ ಮಾಡಿ ನಾವಿದನ್ನು ಕುಡಿಬೇಕು. ದಿನಕ್ಕೆ 3 ಸಾರಿ ಕುಡಿಬೇಕು. ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ. ಒಂದು ದಿನ ಕುಡಿದ ತಕ್ಷಣ ನಮಗೆ ಇದರ ರಿಸಲ್ಟ್ ಸಿಗುತ್ತೆ. ದೊಡ್ಡವರಿಗಾದರೆ ಇದಿಷ್ಟು ಕ್ವಾಂಟಿಟಿಯನ್ನು ನಮಗೆ ಕುಡಿಬೋದು. ಅದೇ ಸಣ್ಣ ಮಕ್ಕಳಿಗಾದರೆ 1 ಅಥವಾ 1.5 ಚಮಚ ರಸವನ್ನು ಕೊಟ್ಟರೆ ಸಾಕು. ನಾವು ಸ್ವಲ್ಪ ಈರುಳ್ಳಿ ಸಹ ಸ್ವಲ್ಪ ಖಾರ, ಅದೇ ಪೆಪ್ಪರ್ ಪೌಡ್ರನ್ನು ಸಹ ಹಾಕಿದ್ದೀವಲ್ಲ, ಅದಕ್ಕೆ ತುಂಬ ಒಳ್ಳೆ ಒಂದು ಮನೆಮದ್ದಿದು ಕಫಕ್ಕೆ. 1 ಸಾರಿ ಆದರೂ ಇದನ್ನು ಟ್ರೈ ಮಾಡಿ ನೋಡಿ. 2ನೇ ಮನೆಮದ್ದು ತುಂಬ ಸುಲಭ. ಒಂದು ಈರುಳ್ಳಿಯನ್ನು ತಗೊಂಡು ಅದರ ಸಿಪ್ಪೆಯನ್ನೆಲ್ಲ ತೆಗೀರಿ. ನಿಮ್ಮ ಹತ್ರ ಸಾಂಬಾರು ಈರುಳ್ಳಿ ಇದ್ದರೆ ಅದೇ ಬೆಸ್ಟ್. ಇಲ್ಲ ಅಂದರೆ ಇವಾಗ ಎಲ್ಲರ ಹತ್ರ ಇರೋದಿಲ್ಲ ಸಾಂಬಾರು ಈರುಳ್ಳಿ. ಇದೇ ನಾವು ಡೈಲಿ ಮನೆಯಲ್ಲಿ ಉಪಯೋಗಿಸೋ ಒಂದು ಈರುಳ್ಳಿಯನ್ನು ತಗೊಂಡು ಅದರ ಸಿಪ್ಪೆಯನ್ನೆಲ್ಲ ತೆಗೆದು ಒಂದು ಸರ್ತಿ ಲೈಟ್ ಬಿಸಿ ಇರುವ ನೀರಲ್ಲಿ ಇದನ್ನು ಕ್ಲೀನ್ ಮಾಡಿ ಇದೇ ರೀತಿ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಇದನ್ನು ಸಹ ಮಿಕ್ಸಿ ಜಾರಿಗೆ ಹಾಕಿ ನಾವು ಗ್ರೈಂಡ್ ಮಾಡಬೇಕು. ಆದರೆ ಗ್ರೈಂಡ್ ಮಾಡುವಾಗ ಇದರೊಟ್ಟಿಗೆ ಇನ್ನೊಂದು ವಸ್ತುವನ್ನು ನಾವು ಸೇರಿಸಲಿಕ್ಕೆ ಉಂಟು. ಮಕ್ಕಳಿಗೆಲ್ಲ ಇದು ತುಂಬ ಒಳ್ಳೆಯದು. ನನ್ನ ಮಗ
ಮಗಳಿಗೋಸ್ಕರ ನಾನು ಇದನ್ನು ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ನಿಮಗೂ ಸಹ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಮೀಡಿಯಮ್ ಸೈಜ್ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ನಾನು ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಇನ್ನು ಇದಕ್ಕೆ ನಾವು ಸೇರಿಸೋದು ಒಂದೇ ಒಂದು ಲವಂಗ ಮತ್ತು ಈರುಳ್ಳಿಯನ್ನು ನೈಸಾಗಿ ಇನ್ನು ಗ್ರೈಂಡ್ ಮಾಡಬೇಕು. ಇಲ್ಲ ಕುಟ್ಟುವ ಕಲ್ಲಿಗೆ ಹಾಕಿ ಚೆನ್ನಾಗಿ ಕುಟ್ಟಿದಾದರೂ ಆಗುತ್ತೆ. ನಾನಿವಾಗ ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ನೈಸಾಗಿ ಗ್ರೈಂಡ್ ಮಾಡ್ತಾ ಇದ್ದೀನಿ. ನಮಗೆ ಸ್ವಲ್ಪ ಜಾಸ್ತಿ ನೀರು ಸಿಗುತ್ತೆ ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡಿದರೆ. ನೋಡಿ, ಇದೇ ರೀತಿ ನಾನು ಗ್ರೈಂಡ್ ಮಾಡಿ ತಂದಿದ್ದೀನಿ. ನೋಡಿ, ಸ್ವಲ್ಪ ಜಾಸ್ತಿ ನೀರು ಸಿಗುತ್ತೆ ನಾವು ಸ್ವಲ್ಪ ದೊಡ್ಡ ಈರುಳ್ಳಿ ಹಾಕಿದ್ರಿಂದ. ಇನ್ನಿದನ್ನು ಒಂದು ಲೋಟಕ್ಕೆ ನಾವು ಸೋಸಿ ತೆಗಿಬೇಕು. ನೋಡಿ, ನಾನಿವಾಗ ಒಂದು ಲೋಟಕ್ಕೆ ಇದನ್ನು ಸೋಸಿ ಹಾಕ್ತಾ ಇದ್ದೀನಿ. ಈ ನೀರನ್ನು ನಾವು ದಿನಕ್ಕೆ 2 ಸಾರಿ ಕುಡಿಬೇಕು. ಬೆಳಿಗ್ಗೆ ಬರೀ ಹೊಟ್ಟೆಯಲ್ಲಿ ಕುಡಿಬೇಕು. ಮಕ್ಕಳಿಗಾದರೂ ಸಹ ನಾವು ಬರೀ ಹೊಟ್ಟೆಯಲ್ಲಿ ಕೊಡ್ಬೋದು. ಇದನ್ನು ದೊಡ್ಡವರಿಗಾದರೂ ಸಹ ನಾವಿದು ಬರೀ ಹೊಟ್ಟೆಯಲ್ಲಿ ಕುಡಿಬೇಕು. ಬೆಳಿಗ್ಗೆ ಒಂದು ಸರ್ತಿ, ಅದೇ ಸಂಜೆ ಒಂದು ಸರ್ತಿ, ದಿನಕ್ಕೆ 2 ಸಾರಿ ನಾವು ಇದನ್ನು ಕುಡಿದ್ರೆ ಸಾಕು. ಕಫ ನೀರು ಥರ ಕರಗುತ್ತೆ. ಮಕ್ಕಳಿಗೆಲ್ಲ ಎಷ್ಟು ಬೇಗ ಕಫ ಕಮ್ಮಿ ಆಗುತ್ತೆ ಅಂತ ಒಂದು ಸಾರಿ ನೀವು ಇದನ್ನು ಮಾಡಿ ನೋಡಿ. ಮನೆಯಲ್ಲಿರುವ ದೊಡ್ಡವರಿಗೆ, ಮಕ್ಕಳಿಗೆಲ್ಲ ಶೀತ ಕೆಮ್ಮು ಶುರುವಾಗುವ ದಿನವೇ ಇದೇ ರೀತಿ ಮನೆಮದ್ದನ್ನು ಮಾಡಿಕೊಟ್ಟು ನೋಡಿ. ತುಂಬ ಒಳ್ಳೆಯದಿದು. ಇನ್ನು 3ನೇ ಮನೆಮದ್ದು ನೋಡಿ. ಇದು ತುಂಬ ಸಿಂಪಲ್, ತುಂಬ ಈಸಿ, ಅದೇ ಇನ್ಸ್ಟೆಂಟಾಗಿ ನಮಗೆ ಮಾಡ್ಬೋದು. ನಾವಿವಾಗ ಮಕ್ಕಳಾದರೂ ದೊಡ್ಡವರಾದರೂ ಊಟ ಎಲ್ಲ ಮಾಡಿ ಸಂಜೆ ಮಲಗ್ತೀವಿ ನೋಡಿ. ಆವಾಗ ಶೀತ ಕೆಮ್ಮೆಲ್ಲ ಇದ್ದಾಗ ಒಂದು ಮಲಗಿದ ತಕ್ಷಣ ಒಂದು ಕೆಮ್ಮು ಬರುತ್ತೆ ನೋಡಿ. ಎಷ್ಟು ಕಂಟ್ರೋಲ್ ಮಾಡಿದರೂ ನಮಗೆ ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ. ಆ ಥರ ಇದ್ದಾಗ ಇನ್ಸ್ಟೆಂಟಾಗಿ ನಮಗೆ ಮಾಡಬಹುದಾದಂತಹ ಒಂದು ಸಿಂಪಲ್ ರೆಮಿಡಿ ಇದು. ಒಂದು ಈರುಳ್ಳಿ ತಗೊಂಡು ಇದನ್ನು ಕ್ಲೀನ್ ಮಾಡಿ, ಇದನ್ನು ಸ್ವಲ್ಪ ಬಿಸಿನೀರಲ್ಲಿ ಅಥವಾ ನೀರಲ್ಲಿ ಸ್ವಲ್ಪ ಅದನ್ನು ಕ್ಲೀನ್ ಮಾಡಿ ಕಟ್ ಮಾಡಿ, ಅದರ ಒಳಗಡೆಯಿಂದ ಈ ಥರ ಒಂದು ಎಸಳನ್ನು ತಗೊಳ್ಳಿ. ನೋಡಿ, ತುಂಬ ಸಿಂಪಲ್, ಇದು ಈಸಿ ಕೂಡ. ಒಂದು ಎಸಳನ್ನು ತಗೊಂಡು, ನಮ್ಮೆಲ್ಲರ ಮನೆಯಲ್ಲಿರುತ್ತೆ ನೋಡಿ ಬೆಲ್ಲ ಕಫವನ್ನು ಕರಗಿಸಲಿಕ್ಕೆ ಒಳ್ಳೆಯದು. ಬೆಲ್ಲ ಅಥವಾ ಕಲ್ಲು ಸಕ್ಕರೆ ಸಹ ಆಗುತ್ತೆ, ಅಥವಾ ಬೆಲ್ಲ ಸಹ ಆಗುತ್ತೆ. ಯಾವುದಾದ್ರೂ ಒಂದು ಈಸಿಯಾಗಿ ನಿಮ್ಮ ಮನೆಯಲ್ಲಿ ಯಾವುದಿರುತ್ತೋ ಅದನ್ನು ಉಪಯೋಗಿಸ್ಬೋದು. ನಾನಿವಾಗ ಸ್ವಲ್ಪ ಬೆಲ್ಲ ತಗೊಳ್ತಾ ಇದ್ದೀನಿ. ಬೆಲ್ಲವನ್ನು ಸ್ವಲ್ಪ ಈ ಈರುಳ್ಳಿ ಎಸಳಿಗೆ ಸ್ವಲ್ಪ ಬೆಲ್ಲವನ್ನು ಹಾಕಿ ಇದನ್ನು ಫೋಲ್ಡ್ ಮಾಡಿ ನಾವು ಚೆನ್ನಾಗಿ ಅಗೆದು ಇದನ್ನು ತಿನ್ನಬೇಕು. ಇದರ ರಸ ಹೋದ ತಕ್ಷಣ ನಮ್ಮದು ಸ್ವಿಚ್ ಹಾಕಿದಾಗೆ ಕೆಮ್ಮು ನಿಲ್ಲುತ್ತೆ. ಒಂದು ಸಾರಿ ಟ್ರೈ ಮಾಡಿ ನೋಡಿ, ತುಂಬ ಒಳ್ಳೆ. ನಾವೆಲ್ಲ ಸಣ್ಣ ಇರುವಾಗ ಜಾಸ್ತಿ ಕಫ ಇದ್ದಾಗ ನಮ್ಮ ಅಮ್ಮ ನಮಗೆ ಇದೇ ರೀತಿ ಕೊಡ್ತಾಯಿದ್ರು. ಒಂದು ಎಸಳು ಈರುಳ್ಳಿ ತಗೊಂಡು ಅದಕ್ಕೆ ಅದರೊಳಗಡೆ ಸ್ವಲ್ಪ ಬೆಲ್ಲ ಅಥವಾ ಕಲ್ಲು ಸಕ್ಕರೆಯನ್ನು ಇಟ್ಟು ಚೆನ್ನಾಗಿ ಜಗಿದು ನಾವು ತಿಂದರೆ ಸಾಕು. ಟ್ರೈ ಮಾಡಿ ನೋಡಿ. ಇವತ್ತಿನ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.